ಏನೇ ಏನ್ಲೆ ಬೆಳಿಗ್ಗೆ ಎಲ್ಲೋಗಿದ್ರಿ ಬೆಳಿಗ್ಗೆ? ಹೊಲ್ತಕ್ ಹೋಗಿದ್ದೆ. ಯಾಕೆ? ನನಗೆ ನಿಜ ಹೇಳ್ಬೇಕು. ಈ ಪೊದ್ದಿ ಏನು ಅಂತ ಹೇಳ್ಬಿಟ್ಟು ನಿಮ್ಗೂ ಸಂದ ಗೊತ್ತು. ಸುಳ್ಳು ಹೇಳೋರನ್ನ ಕಂಡ್ರೆ ನನ್ಗೆ ಆಗಕ್ಕಿಲ್ಲ. ನನಗಂತೂ ನಿಜ ಹೇಳ್ಬೇಕು ಅಂದ್ರೆ ನಿಜ ಹೇಳ್ಬೇಕು ಅಷ್ಟೇ. ನೆನೆಯ ನಿಜ ಹೇಳಿ, ಎಲ್ಲೋಗಿದ್ರಿ? ಅಯ್ಯೋ ಲೇ ಪೊದ್ದಿ, ಶುರು ಮಾಡ್ಕೊಂಡೆ ನೀನ್ ಜಗಳವಾ? ಏನು ನಿಮ್ದು ಶುರುವಾಯ್ತಾ? ಯಾವಾಗೂ ನನ್ನ ಮಗನ ಮೇಲೆ ಕಯ್ಯ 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 ಅಂತ ಹೇಳ್ಬಿಟ್ಟು ಬಡ್ಕೋತಾನೇ ಇರೋದೇನೆಯ ನೀನಂತೂ ಒಂದು ಸುಮ್ಮನೆ ಇರೋದಿಲ್ಲ. ಸುಮ್ಕಿರಿಯತ್ತೆ, ನಿಮಗ್ ಗೊತ್ತಾಗಕ್ಕಿಲ್ಲ ನಿನ್ ಮಗ ಏನ್ ಮಾಡ್ಕಿಸ್ದವನೆ ಅಂತ ಹೇಳ್ಬಿಟ್ಟು. ಇವನು ಏನ್ ಮಾಡವನೆ ಅಂತ ಹೇಳ್ಬಿಟ್ಟು ನನಗ್ ಮಾತ್ರ ಗೊತ್ತು. ಲೋಪರ್ ಬಡ್ಡಿ ನನ್ ಮಗ. ಹೇಯ್, ಎಲ್ಲೋಗಿದ್ದೆ ಅಂತ ಹೇಳು. ಏಯ್, ಏನೇ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾ ಇದೀಯಾ? ಏನು ಲೋಪರ್ ಬಡ್ಡಿ ನನ್ನ ಮಗ ಅಂತ ಕರಿಯೋದು? ಗಂಡು ನೇನಿಯ ಮೊರ್ಬಾದಿ ಕೊಟ್ಟು ಮೊರ್ಬಾದಿ ತಗೊಳದ್ ಕಲ್ತ್ಕ. ಏನು ನಾ ಹೆಣ್ತಿನ್ ಬಿಟ್ಬಿಟ್ಟು ಯಾವಳನ್ನ ಇಕ್ಕೊಂಡಿರೋನ್ಗೆಲ್ಲ ನಾನು ಮುರ್ವಾದಿ ಕೊಡು ಅಂತ ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿಲ್ಲ. ಬೆಂಡೆತ್ತು ಅಂತ ನೀ ಹೇಳ್ಕೊಟ್ಟಿರೋದು. ಲೇ ಪೊದ್ದಿ, ಅದೇನೇನು ಬೊಗಳ್ತಿದ್ಯೆ? ಅದೇನು ಬೊಗಳ್ತಿದ್ಯಾ ಅಂತ ಹೇಳ್ಬಿಟ್ಟು ಸೊರಿಯಾಗನ ಹೇಳ್ಬಿಟ್ಟು ಬೊಗಳು. ಸುಮ್ನೆ ಯಾಕೆ ಕಯ್ಯ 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 ಅಂತ ಬೊಗಳ್ತೀಯ? ಹಾ ಅತ್ತೆ, ನಿನ್ನ ಮಗ ಅವನಲ್ಲ ಸುಕುಮಾರ ಚನ್ನಿಗರಾಯ. ನಿನ್ನ ಮಗ ಯಾವಳ ಬೇವರ್ಸಿ, ಹಳೆ ಬೇವರ್ಸಿನ ಪಕ್ತೂರ ಸಿದ್ದಾಪುರ ಐತಲ್ಲ, ಅಲ್ಲಿ ಇಕ್ಕೊಂಡು ಮನೆ ಮಾಡ್ಬಿಟ್ಟು ಮಡ್ಗವ್ನೆ ಸಂಪಕ್ಕ ಅಂತ ಹೇಳ್ಬಿಟ್ಟು. ಅವಳಿಗೆ ಒಬ್ಬ ಗಂಡು ಮಗನೂ ಅವನೇ. ನಿಮ್ಮ ಮೊಮ್ಮಗ. ಏನ್ಲ ಮಗ ಹೇಳ್ತಿರೋದ ಅವಳು? ಬುದ್ಧಿ ಅದ ಹಂಗಲ್ಲ, ಬುದ್ಧಿ ಅದ ಹಂಗಲ್ಲ. ಏನ ನನಗ್ ಮೋಸ ಮಾಡಿದ್ರೆ ನಾನ್ ಸುಮ್ನೆ ಬಿಟ್ಬಿಡ್ತೀನಿ ಅಂತ ನಿಂಗೆ ಅನ್ನಿಸ್ತಾ? ಯಾವಾಗ ಅನ್ನಿಸ್ತಾ ನಿಂಗೆ ನಾನು ಸುಮ್ನೆ ಬಿಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು? ಊರಾಗಿರೋರು ಒಬ್ಬರನ್ನೂ ಸುಮ್ನೆ ಬಿಡಕ್ಕಿಲ್ಲ. ಅಂತದ್ರ ಕಟ್ಕೊಂಡಿರೋ ಗಂಡ ಯಾವಳನ್ನ ಮಾಡಿಕೊಂಡು ಮಗ ಬೇರೆ ಹುಟ್ಸವನೆ ಅಂತ ಹೇಳಿದ್ರೆ ನಾನದ್ ಹೆಂಗ್ ಸುಮ್ನೆ ಬಿಟ್ಬಿಡ್ಲಿ? ಹೇಳೋದ್ ಹೆಂಗ್ ಸುಮ್ನೆ ಬಿಟ್ಬಿಡ್ಲಿ ಅಂತ? ಯಪ್ಪ ಪೊದ್ದಿ ಏನಾಯ್ತು ಅಂತ ಹೇಳ್ತೀನಿ. ಬುಡೆ ಕೂದ್ಲುನಾ ನಾನು ಮೋಸ ಮಾಡ್ಬಿಟ್ಟು ನಿಂತ್ಕೊಂಡ್ರೆ ನೋಡು, ಎಷ್ಟು ಮೋಸ ಮಾಡಿದ್ಯಾ ಅಂತ ಹೇಳಿದ್ರೆ ಆಗ್ದ ಒಂದು ಹೆಣ್ಮಗ ಆಗೈತೆ. ಹೆಂಗೋ ಖುಷಿಯಾಗಿ ನೆಮ್ಮದಿಯಾಗಿ ಖುಷಿಯಾಗಿರೋಣ ಅಂತ ಹೇಳಿದ್ರೆ ಈಗ ಆಗ್ಲೇನಿಯಾ ಇನ್ನೊಂದು ಹಿಡ್ಕೊಂಬಿಟ್ಟು ಬಂದಿದ್ಯಾ? ಊರಾಗಿರೋ ಸಮಸ್ಯೆ ಎಲ್ಲ ನೋಡ್ಕೊಂಡು ಕುಂತಿರೋ ನನಗೆ ನೀನೇನ್ ಮಾಡ್ತಿದ್ಯಾ ಮನೆಗೆ ಅಂತ ಗೊತ್ತಾಗ್ಲಿಲ್ಲ. ಅತ್ತೆ ನೋಡತ್ತೆ, ನಿಮ್ಮ ಮಗ ಬಿಕ್ನಸಿ ಏನ್ ಮಾಡವನಿ ಅಂದ್ರೆ ಅವಳು ಯಾವಳ ಇಕ್ಕೊಂಡವನಲ್ಲ, ಇಕ್ಕೊಂಡಿರೋಳ್ಗೆ ಒಂದು ಮನೆ ಕಟ್ಟಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆಗ್ಲೇನಿಯ ಮನೆಗೆ ಹಂಗೆ ಎಷ್ಟೆಷ್ಟು ಖರ್ಚಾಯ್ತದೆ, ಎಷ್ಟೆಷ್ಟು ದುಡ್ಬೇಕಾಯ್ತದೆ ಅಂತ ಪ್ರತಿಯೊಂದು ತಿಳ್ಕೊಂಡು ಎಸ್ಟಿಮೇಟ್ ಹಾಕಿ ಎಲ್ಲನೂ ಬಂದವನ್ ಕಣತ್ತೆ. ಅವಳು ಯಾವಳ ಕಿತ್ತೋಗಿರೋ ಮನೆಯಳಿಗೆ ಮನೆ ಕಟ್ಟಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಯಪ್ಪ ಬಿಡೆ ಪದ್ದಿ. ಅಯ್ಯೋ ಪೊದ್ದಿ, ನಮಗೆ ಮಕ್ಳು ಆಗಕ್ಕಿಲ್ಲ ಅಂತ ಹೇಳ್ತಿದ್ರಲ್ಲ, ಅದು ಅದು ಅದಕ್ಕೆ ಹೆಂಗೋ ಒಂದು ಗಂಡು ಮಗ ಆಗೈತೆ. ನಮ್ಮ ಮಗನೇ ಅಲ್ವೇನೆ, ಮಗನು ನಮ್ಮದೇನೇ ಇದ್ದಂಗೆ ಅಲ್ವೇನೆ. ಏನೋ ತೆಪ್ಪಾಗೋಯ್ತೆ, ಕ್ಷಮಿಸ್ಬಿಡು. ಏನೋ ಮಕ್ಳಾಸೆಗೆ ಏನೇನೋ ಮಾಡ್ಬಿಟ್ಟೆ ನಾನು. ಮತ್ ನಾನು ಏನೋ ಮಾಡಿದಿದ್ರೆ ಮಕ್ಳಾಸೆಗೆ ಸುಮ್ಮನಿರ್ತಿದ್ದ ನೀನು? ಇಲ್ಲ ಊರಲ್ಲಿ ಸುಮ್ಮನಿರೋರ? ನಾನು ಏನೇನೋ ಮಾಡ್ಬಿಟ್ಟಿದ್ರೆ ಅತ್ತೆ ಏನ್ ಸುಮ್ಮನೆ ನಿಂತ್ಕೊಂಡಿದ್ದೀರಲ್ಲ? ಅಮ್ಮ ನೀನಾರ ಹೇಳಮ್ಮ, ಗಂಡು ಮಗನಮ್ಮ. ಅಯ್ಯೋ ಲೋಪರ್ ನನ್ನ ಮಗನೇ. ಗಂಡು ಮಗನೋ ಹೆಣ್ಣು ಮಗನೋ, ಮಗ ಅಷ್ಟೇ ನೀನಿಯ. ನನಗೆ ಹೇಳಿದ್ರದ್ ಗಂಡು ಮಗ ಅಂತ, ನಿನಗೆ ಅನ್ಲೈತೆ ಲೋಪರ್ ಬೊಡ್ಡಿ ನನ್ನ ಮಗನೇ. ಗಂಡು ಮಗನಂತೆ ಗಂಡು ಮಗ. ನನ್ನ ಸ್ವಾತೆ ಹೊಟ್ಟೆ ಹುಟ್ಟಿದ್ರೆ ಅದು ನನ್ನ ಮೊಮ್ಮಗ. ಯಾವಳ ಕಿತ್ತೋಗಿರೋ ಹೊಟ್ಟೆಗೆಲ್ಲ ಹುಟ್ಟಿದ್ರೆ ಅದು ಹೆಂಗ್ಲೋ ನನ್ನ ಮೊಮ್ಮಗ ಆಯ್ತದೆ. ನಡು, ನಿಮ್ಮ ಅಮ್ಮ ನನ್ನ ಕಡೆಗೆ ನಮ್ಮ ಅಮ್ಮ ಹೆಂಗೋ ನನ್ನ ಕಡೆ ಸಪೋರ್ಟ್ ಮಾಡ್ತದೆ. ಗಂಡು ಮಗ ಅಂತ ಹೇಳಿದ ತಕ್ಷಣ ಏನಿ ಅಂತ ಅನ್ಕೊಂಡು ಖುಷಿ ಪಟ್ಬಿಟ್ಟಿದ್ಯಲ್ಲ ನೀನು? ಅಮ್ಮ ಹೋಗ್ಲಾ, ಮನೆ ಬಿಟ್ಟು ಹೋಗು. 10 ರೂಪಾಯಿ ಆಸ್ತಿ ನೀನು ಕೊಡಕ್ಕಿಲ್ಲ. ದುಡ್ದು ಯಾವಳ ಲೋಪರ್ ಮನೆ ಕಟ್ಟಿಸ್ಕೊಡ್ತೀಯಲ್ಲ, ಲೋಪರ್ ಬಡ್ಡಿ ನನ್ನ ಮಗನೇ. ನನ್ನ ಹೆಸರನ್ನ ಕಂಡ್ಲ ಹೊಲ ಜಮೀನು ಇರೋದು. ಕಸೆ ನೀನೇನ್ ತಲೆ ಕೆಡಿಸ್ಕೊಳ್ಬೇಡ. ನೀನು ಹೋದ್ರೆ ಹೋಗ್ಕೊಂಡ್ಲಿ ಬಿಡು, ತೊಲಗ್ಲಿ, ಆಳ್ ಬಿದ್ದೋಗ್ಲಿ. ನೀನ್ ಯಾಕೆ ತಲೆ ಕೆಡಿಸ್ಕೊತೀಯ? ನಾನಿಲ್ವೇ? ನಾನ್ ನೋಡ್ಕೊತೀನಿ ನಿನ್ನ ಆಸ್ತಿ ಎಲ್ಲ. ನನ್ನ ಮೊಮ್ಮಗಳ ಹೆಸರು ಪುಟ್ಟಿ ಹೆಸರಿಗೆ ನೀವು ಬರ್ಗೆದ್ ನಾನು. ಇವನು ಹೋಗ್ಲಾ, ಹೋಗು ಅವಳ ಜೊತೆ ನೀನು ಹೋಗಿ ಬಿದ್ದು ಸಾಯಿ ಹೋಗು. ನನಗೇನಂತೆ ಏನ್ ಅನ್ಕೊಬಿಟ್ಟಿದ್ಯಾ? ಗಂಡು ಮಗ ಅಂತ ಹೇಳಿದ ತಕ್ಷಣ ನಮ್ಮಮ್ಮ ನನ್ನ ಪರಗ್ ಬಂದ್ಬಿಡ್ತದೆ ಅಂತ ಅನ್ಕೊಬಿಟ್ಟು ಏನು ಅಲ್ವಾ? ಕನ್ಸ್ ಮನ್ಸಾಗ ಅನ್ಕೊಬೇಡ ಕಂಡಲ್ಲ ಲೋಪರ್. ನಿನ್ ಸಮಯ ಏನ್ ಬಂದ್ಬಿಡ್ತೀವಿ ಅಂತ ಹೇಳ್ಬಿಟ್ಟು. ಅಮ್ಮ ನನ್ನ ಮಾತು ಕೇಳಮ್ಮ, ಅದು ಹಂಗಲ್ಲಮ್ಮ. ಅಯ್ಯಪ್ಪ ಅಮ್ಮ. ಏನ್ಲ ಇನ್ನೊಬ್ಬಳು ನಿಕ್ಕೊಂಡು ಅಮ್ಮಂಗೂನು ಎಂಟಿಗೂ ಮೋಸ ಮಾಡೋಷ್ಟು ದೊಡ್ಡನಾಗ್ಬಿಟ್ಟೆಲ್ಲ ನೀನು. ಸೊಸೆ ಹಾಕೊಂಡು ರುಬ್ಬಿ ಈಚೆ ಕಡೆ ಕೆಸ್ಯ ಭಿಕ್ಷೆ ಎತ್ಕೊಂಡು ತಿನ್ಲಿ. ನಾನಂತೂ ನನ್ನ ಮಗಂಗೆ ಯಾವತ್ತೂ ಸಪೋರ್ಟ್ ಮಾಡಕ್ಕಿಲ್ಲ. ನನ್ನ ಮೊಮ್ಮಗಳು ಸಾಕ್ಲ ಒಬ್ಳೇನಿಯ. ಹೆಂಗ್ ಹುಟ್ಟವಳೆ ಅಂತಂದ್ರೆ ಸಾಕು ಇರೋಳ ಒಬ್ಳೇನಿಯ. ಲೇ ತಲೆ ಕೆಡ್ಸ್ಕೊಬೇಡ, ಒದ್ದಾಕೆ ಈಚೆ ಕಡಿಕೆ. ನಡಿಲ ಮನೆ ಬಿಟ್ಬಿಟ್ಟು. ಅಮ್ಮ ಬಿಟ್ಬಿಡಮ್ಮ, ಹಂಗಲ್ಲ ಕಣಮ್ಮ. ಅದು ಏನಾಯ್ತು ಅಂತ ಹೇಳಿದ್ರೆ ನನ್ನ ಮಾತು ಕೇಳಮ್ಮ. ಅದು ಇವಾಗ ಕಾಲೇಜಾಗೆ ಲವ್ ಮಾಡ್ತಿದ್ವಿ ಅಂತ ಹೇಳ್ಬಿಟ್ಟು ಕಾಲೇಜರೆಲ್ಲ ಟ್ರಿಪ್ ಹೋಗಿದ್ವಿ ಕಣಮ್ಮ. ಆವಾಗ ಅದು ಏನು ನೀನ್ ಹೊರಿ ಕತೆ ಕೇಳಕ್ ನಮ್ಗೇನಾಗಕ್ಕಿಲ್ಲ. ನೀನ್ ಹೊರಿ ಕತೆ ನಮಗ್ ಬೇಕಾಗೂನುವೆ ಇಲ್ಲ. ಒಯ್ತಾ ಇರ್ ಸುಮ್ಕೆನೆ ನೀಯ. ನಡಿಲ ಮನೆ ಬಿಟ್ಬಿಟ್ಟು. ಅತ್ತೆ
ನಾನ್ ಇವನನ್ನ ಬಿಟ್ಬಿಟ್ಟೆ ಅಂತ ಹೇಳಿದ್ರೆ ಆರಾಮಾಗಲ್ಲಿ ನುಲ್ಕೊಂಡು ಅವಳ ಜೊತೆ ಇದು ಬಿಟ್ರೆ ನಾನೇನ್ ಮಾಡ್ಲಿ ಅತ್ತೆ ಇಲ್ಲಿ. ಅಪ್ಪ ಅಮ್ಮ ಬೇರೆ ವಿಚಾರದಾಗ ನೀನು ಅವಳು ಹಂಗೆ ಕಿತ್ತಾಡ್ತೀರಾ, ಇವಾಗ ನೋಡಿದ್ರೆ ನನ್ನ ಪರ ಬಿಟ್ಬಿಟ್ಟು ಅವಳ ಪರ ಮಾತಾಡ್ತಿದ್ಯಲ್ಲ. ಗಂಡು ಮಗನಮ್ಮ ಎಷ್ಟು ಮುದ್ದಾಗೈತ್ ಗೊತ್ತಾ. ಲೇಯ್, ನಾನು ನನ್ನ ಸೊಸೆ 1000 ಕಿತ್ತಾಡ್ತೀವಿ, 1000 ಮಾತಾಡ್ತೀವಿ, ಜುಟ್ಟು ಹಿಡ್ಕೊಂಡು ಹೊಡೆದಾಡ್ತೀವಿ. ಅದು ಅತ್ತೆ ಸೊಸೆ ಅದು ಇದ್ದಿದ್ದೆ ನೀನ್ ಯಾಕ್ಲ ಪುಟ್ಗೋಸಿ ಹೋಗ್ಬಿಟ್ಟು ಯಾವಳಿಂದನೇ ಹೋಗ್ಬಿಟ್ಟು ನನ್ನ ಮಾನ ಮುರುವದಿ ಹೆಸರು ಎಲ್ಲ ತೆಗೆದ್ಬಿಟ್ಟಲ್ಲೋ. ನನ್ನ ಸೊಸೆ ಮಾಡಿದ್ದೇನೆ ಸರಿ, ನನ್ನ ಸೊಸೆನೇ ಸರಿ, ನೀನು ಯಾವತ್ತೂ ಸರಿ ಅಲ್ಲ. ಇಂಥ ಎಂಟಿ ನಿಕ್ಕೊಂಡು ಇನ್ನೊಬ್ಳು ಹತ್ರ ನೀನು ತಲೆ ಎತ್ಬಿಟ್ಟು ನೋಡಿದ್ಯಾ ಅಂತ ಹೇಳಿದ್ರೆ ನೀನು ನನ್ನ ಮಗನೇ ಅಲ್ಲ. ಈ ಜನ್ಮ ಇರೋ ಗಂಟನೂ ನೀನು ನನ್ನ ಮಗ ಅಲ್ಲ, ಹೊಂಟೋಗ್ಬಿಡು. ನಿಮ್ಮ ಅಪ್ಪ ಕಟ್ಸಿರೋದಾದ್ರೂ ನನ್ನ ಹೆಸರಿನಾಗಿರೋದು. ಈ ಮನೆಗೂ ನಿನಗೂ ಯಾವುದೇ ಹಕ್ಕಿಲ್ಲ, ಒಯ್ತಾ ಇರ್ಬೇಕಷ್ಟೇ ನೀನಿಯ. ನೀವು ಇಂಥ ಮೋಸ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಾರ್ರಿ. ನನಗೂ ನನ್ನ ಮಗಳಿಗೂ ಇಷ್ಟೆಲ್ಲ ಮೋಸ ಮಾಡ್ಬಿಟ್ಟು ನಾಮ ಹಾಕ್ತೀರಾ ಅಂತ ಅನ್ಕೊಂಡೇ ಇರಲಿಲ್ಲ. ಎಷ್ಟೋ ನಂಬಿದ್ದೆ ನಾನಂತೂ ನಿಮ್ಮನ್ನ. ನನ್ನ ಗಂಡ ಅಲ್ವಾ ಅಂತ ಊರಾಗಿರೋರೆಲ್ಲ ಬುದ್ಧಿ ನೀನು ಯಾರು ಬೇಕಾದ್ರೂ ಅನುಮಾನ ಪಟ್ಬಿಡು, ನಿನ್ನ ಗಂಡನ ಮಾತ್ರ ಅನುಮಾನ ಪಡಬೇಡ, ನಿನ್ನ ಗಂಡ ಅಷ್ಟೊಳ್ಳೇನು, ನಿನ್ನ ಗಂಡ ಇಷ್ಟೊಳ್ಳೇನು ಅಂತ ಹೇಳ್ಬಿಟ್ಟು ಹೇಳಿ ಅಟ್ಟು ಕತ್ತಿಸ್ತಿದ್ರು. ಎಲ್ಲರೂ ಅಗಳಿದ್ದೆ, ಅಯ್ಯೋ ಸಿದ್ದಣ್ಣ ಬಿಡು ಹಂಗೆ, ಸಿದ್ದಣ್ಣ ಬಿಡು ಹಿಂಗೆ ಅಂತ ಹೇಳ್ಬಿಟ್ಟು. ಆದ್ರೆ ನೀನು ಮಾಡಿರೋ ಅಲ್ಕ ಕೆಲಸ ಈಗೆಲ್ಲ ಊರವ್ರಿಗೆಲ್ಲ ಗೊತ್ತಾದ್ರೆ ಅವಾಗ ಗೊತ್ತಾಯ್ತದೆ ಯಾರ್ಯಾರು ಏನೇನು ಯೋಗ್ಯತೆಗಳು ಅಂತ ಹೇಳ್ಬಿಟ್ಟು. ಇಷ್ಟು ದಿನ ಮುರ್ವಾದೆ ಗೆದ್ದಿದ್ದಕ್ಕೆ ಸರಿಯಾದಾಯ್ತು ಅತ್ತೆ. ಇನ್ನ ಇವನ್ ಜೊತೆ ಸಂಸಾರ ಮಾಡಕ್ಕೆ ನಾನ್ ತಯಾರಿಲ್ಲ ಅತ್ತೆ. ಯಾವಳ ಜೊತೆನೋ ತಿರಿಕೊಂಡು ಬಿದ್ದಿರೋ ನನ್ನ ಮಗನ ಜೊತೆ ನಾನೇ ಕತೆ ಇರ್ಲಿ, ಎತ್ತನ ಹೊಂಟೋಯ್ತೀನಿ ನಾನಂತುನ್ವೆ. ಇಲ್ಲೊಂದು ಕ್ಷಣನುವೆ ನಾನಂತೂ ಇರಕ್ಕಿಲ್ಲ. ಥೂ, ನನ್ನ ಮಕ್ಕ ಮುಚ್ಚ ಲೋಪರ್ ಬಡ್ಡಿ ನನ್ನ ಮಕ್ಕಳು. ಈ ಗಂಡಸರು ನಂಬೋದು ಇಲ್ಲ, ನಾನು ಇರೋದು ಇಲ್ಲ ಇಲ್ಲಿ. ನೀನ್ ಯಾಕೆ ಹೋಯ್ತೀಯ ಮನೆ ಬಿಟ್ಬಿಟ್ಟು? ನೀನೇನೋ ತೆಪ್ಪು ಮಾಡಿದ್ಯಾ ಮನೆ ಬಿಟ್ಬಿಟ್ಟು ಹೋಗಕ್ಕೆ? ತೆಪ್ಪು ಮಾಡಿರೋರು ನೀ ಮನೆಗೆ ಇರ್ಬೇಕಾದ್ರೆ ತೆಪ್ಪು ಮಾಡ್ದಿರೋರು ಯಾಕೆ ಮನೆ ಬಿಟ್ಬಿಟ್ಟು ಹೋಗ್ಬೇಕು? ಹೋಯ್ತಾ ನೀ ನನ್ನ ಮಗ ನೀನಿಯ ಕಳಿಸ್ತೀನಿ, ನೀನು ಸುಮ್ ಕುಂತ್ಕ. ಅಯ್ಯ, ನೀನು ಯಾಕೆ ಮನೆ ಬಿಟ್ಬಿಟ್ಟು ಹೋಯ್ತೀನಿ ಅಂತ ಹೇಳ್ತೀಯ? ನೀನನ್ನು ಮದುವೆ ಮಾಡ್ಕೊಬಿಟ್ಟು ಬಂದಿರೋಳು ನಾನು ಮಾಡ್ಕೊಬಿಟ್ಟು ಬಂದಿದ್ದೀನಿ ಅಂತ ಹೇಳಿದ್ಮೇಲೆ ಇರಬೇಕು ಸುಮ್ಮನೆ ನೀನಿಯ ಮನೆಯಾಗೆ. ನನ್ನ ಜವಾಬ್ದಾರಿ ನಂದು ನಿಂದು 100 ಇರಲಿ. ಆದರೆ ಮಗನ ವಿಚಾರ ಬಂತು ಅಂದರೆ ಇಬ್ರು ಒಂದಾಗ್ತೀವಿ, ಹಾಕೊಂಡು ರುಬ್ತೀವಿ ಅಷ್ಟೇನೆ. ಈಗ ಅದನ್ನೇ ಮಾಡ್ತಿರೋದು. ಇವನ್ನೇ ಒದ್ದೀಚೆ ಕಡಿಕನ ಸುಮ್ ಕಿರಮ್ಮಿ, ನಿನ್ನ ತಲೆ ಕೆಡಿಸ್ಕೋಬೇಡ. ಅಯ್ಯ ನೋಡ್ಲಾ, ಎದ್ ನಡಿಲ್ಲ, ನಿನ್ನ ಮಕ್ಕನೂ ನನಗೆ ತೋರಿಸ್ಬೇಡ, ಎದ್ ನಡಿ. ಮತ್ತೆ ಎಪ್ಪಾಯ್ತು ಕಣಮ್ಮ, ನಾನು ಏನಾರು ಒಂದು ಮಾಡ್ತೀನಿ ಕಣಮ್ಮ. ಮನೆ ಬಿಟ್ಬಿಟ್ಟು ನಾನು ಹೋಗಕ್ಕಿಲ್ಲ ಕಣಮ್ಮ. ಅವ ಎಲ್ಲಿ ಅಂತ ಹೋಗ್ಲಿ ಕಣಮ್ಮ, ನನ್ನ ಮಾತು ಕೇಳು. ಈಗ ಅದಕ್ಕೆ ಏನಾರ ಒಂದು ವ್ಯವಸ್ಥೆ ಮಾಡ್ತೀನಿ ಕಣಮ್ಮ. ಇನ್ನೊಂದು ಕಿತ್ತಾವಳ ಸವಾಸ ಮಾಡಕ್ಕಿಲ್ಲ ಕಣಮ್ಮ. ಏನ್ ಮಾಡಕ್ಕಿಲ್ವಂತೆ? ಗಂಡು ಮಗ ಅಂತ ಹೇಳ್ತೀಯಾ, ಮಾಡಕ್ಕಿಲ್ಲ ಅಂತ ಬೇರೆ ಹೇಳ್ತೀಯಾ? ನನಗೆ ಗೊತ್ತು ಬಿಡು, ಎಷ್ಟೋ ನ್ಯಾಯವಾಗಿದ್ಯಾ ಅಂತ ಅನ್ಕೊಂಡಿದ್ದೆ. ಯಪ್ಪ, ನಿನ್ನಂತ ಅನ್ಯಾಯ ನನ್ನ ಮಗುನ ನಾನು ನೋಡೇ ಇಲ್ಲ ಅತ್ತೆ. ನಂಗೆ ಯಾಕೋ ಮನ್ಸಿಗೆ ನೆಮ್ಮದಿ ಇಲ್ಲ. ಹೊಲ್ತಕ್ಕೆ ಹೋಗ್ಬಿಟ್ಟು ಒಂದು ಕ್ಷಣ ಕುಂತ್ಕೊಂಡು ನೆಮ್ಮದಿಗನ ಬಂದ್ಬಿಡ್ತೀನಿ. ಅಷ್ಟೊತ್ತಿಗೆ ಇವನಂತೂ ನನ್ನ ಕಣ್ಣು ಮುಂದೆ ಇರಬಾರ್ದತ್ತೆ. ನನ್ನ ಮಗಳನ್ನ ಹಂಗೇನಿಯಾ ಕರ್ಕೊಂಬಿಟ್ಟು ಆಟ ಆಡ್ತಿತ್ತಾಳೆ ಬರ್ತೀನಿ. ಅಷ್ಟರೊಳಗಡೆ ಇವನ್ ಮಾತ್ರ ಮನೆಗಿರಬಾರ್ದು. ಇವನೇನಾರ ಮನೆಗಿದ್ರೆ ನಾನು ಇರೋದಿಲ್ಲ ಈ ಮನೆಯಾಗೆ. ಇವನು ಎಲ್ಲಿರ್ತಾನೆ? ಇನ್ನೊಂದು 5 ನಿಮಿಷ ನಮ್ಮ ಮನೆಗೆ ಇರಕ್ಕಿಲ್ವಲ್ಲ? ಇಲ್ಲ, ಇವನು 5 ನಿಮಿಷ ನಮ್ಮ ಮನೆಗೆ ಇರಿಸ್ಕೊಳಕ್ಕಿಲ್ಲ. ಬೆಟ್ಟದಷ್ಟು ನಂಬಿಕೆ ಇಟ್ಕೊಂಡಿದ್ದೆ, ಎಲ್ಲ ಮುರಿದ್ಬಿಟ್ಮೇಲೆ ಈ ನನ್ನ ಮಗುನ ಯಾಕೆ ಮಾಡಿಕೋಬೇಕಾನು? ಎದಳು, ನಂದು ನಿಂದು, ನೀನು ಹೆಂಡ್ತಿದು ನಿಂದು ಋಣ ತೀರೋಯ್ತಿ ಮನೆಗೂ ನಿನಗೂ. ಅಮ್ಮ ನನ್ನ ಮಾತು ಕೇಳು. ನಾನು ನಿನ್ಗೇನೋ ಹೇಳ್ಬೇಕು ಕಣಮ್ಮ, ಮುಸಿ ಕೇಳಮ್ಮ. ನಂದೇನು ತೆಪ್ಪಿಲ್ಲ ಕಣಮ್ಮ, ಅವಳೆ ಕಣಮ್ಮ ಎಲ್ಲ ಮಾಡಿದ್ದು. ನನ್ನ ಮಾತು ಕೇಳಮ್ಮ. ಮುಚ್ಚು ಬಾಯ್ನ. ನೀನು ಮುಚ್ಚಿದ್ರೆ ಸರಿ ಬಾಯ್ನ. ಒಯ್ತಿರ್ಬೇಕು ನೋಡ್ಲಾ, ಯಾವತ್ತು ನ್ಯಾಯದ ಪರ ಅಷ್ಟೇನಿಯಾ. ನನ್ನ ಸೊಸೆ ದೇವ್ರಂತಳು. ಬಾಯಿ ಬಜಾರ್ ಇರ್ಬೋದು, ಊರ್ ಬಜಾರ್ ಇರ್ಬೋದು, ಆದರೆ ದೇವ್ರಂತಳು. ನಿನ್ನಂತ ಕಂತ್ರಿ ಕೆಲಸ ಮಾತ್ರ ಮಾಡೋಳಲ್ಲ ಅವಳು. ಸಾಕು, ನನ್ನ ಸೊಸೆಗೆ ಅನ್ಯಾಯ ಮಾಡಿದ್ರೆ ಸಾಯಕಾಲದಾಗ ನನಗೆ ದೊಡ್ಡ ಕರ್ಮ ಬಂದ್ಬಿಡ್ತದೆ. ನನಗೆ ಯಾಕಲ ಬೇಕು ಕರ್ಮ? ಮುತ್ತಂಗವಳು ನನ್ನ ಮೊಮ್ಮಗಳು ಆಟ ಆಡ್ಸ್ಕೊಂಡು ಇರ್ತೀನಿ. ಹೋಗಿ ಅವಳ ಜೊತೆನೆ ಬಿದ್ದಿದ್ದು ಗಂಡು ಮಗ ಅಂತ ಹೇಳ್ದಲ್ಲ, ಗಂಡು ಮಗನ ಹಿಡ್ಕೊಂಡು ಆಟ ಆಡ್ಸೋಗು.